हमारी फार्मा सेक्टर में भी अच्छे बच्चे आगे आए, आगे बढ़े, बहुत पढ़े और इस सेक्टर में आगे आके काम करें। जगत गतिशील मुन्नडेतोगे। पुत्तूर सहित हत्तूरिन विद्यार्थिगळिगोंदु सिहि सुद्दि। इल्लिन शिक्षण रंगक्के विवेकानंद विद्यावर्धक संघद नूतन कोडुगेयागि तालूकिनल्ले प्रथमवेंबंते बी फार्मा कॉलेजु विवेकानंद इंस्टिट्यूट आफ् फार्मास्यूटिकल सैन्सस् विभाग सेप्टेंबर 4 रंदु लोकार्पणेगोंडिदे। ई नूतन बी फार्मा कॉलेजन्नु केंद्र आरोग्य मत्तु कुटुंब कल्याण खाते राज्य सचिवे डाक्टर भारती प्रवीण पवार उद्घाटिसिदरु। बळिक मातनाडिद अवरु जगत्तिनल्ले भारतद औषधीय विभागक्के महत्त्ववविदे एंदु हेळिदरु। हमारे चिकित्सा क्षेत्र को और स्ट्रेंथन करने के लिए, हमारी स्वास्थ्य सेवाओं को बेहतर बनाने के लिए ये एक अटूट हमारी प्रतिबद्धता को दर्शाती है कि हम मानव सेवा में मानव की पीड़ा ठीक करने के लिए और अच्छी तरह से हम समर्पित कर रहे हैं। ये प्रतिबद्धता ये बिल्डिंग दर्शाती है और ये नई शुरुआत नई छात्राओं को मैं बहुत बहुत अभिनंदन करती हूँ कि ये सेवा में जुड़ने के लिए आगे आए हैं और ये सेवा से जुड़ेंगे और पुत्तूर का नाम आगे लेके जाएंगे। फ्रेंड्स, आई एम हैप्पी टू कोट दैट पुत्तूर विच इज़ अ रिच कल्चरल हेरिटेज एंड क्लोज नीट कम्युनिटी एंड हैज़ ऑलवेज बीन अ हब ऑफ लर्निंग एंड ग्रोथ। दिस इज़ माई सेकेंड विजिट टू पुत्तूर एंड आई एम वेरी हैप्पी टू सी द एनर्जी and I am getting the great positive energy from always from Puttur. So this college stands not just a learning institution but promise of healthier future for the region, and it produces the skilled persons, skilled students who will serve our community with dedication and compassion. Honorable Prime Minister Narendra Modi ji has always focused on enhancing the quality and expansion of medical education in the country. ये हमारी सस्ती दवाओं को देने के लिए कोनों कोनों के गांव गांव के माध्यम से पहुँचने तक ये दवाइयाँ देने के लिए ये योजना सुनिश्चित करती है। पुत्तूर में भी उसका अगर केंद्र लगवाना है तो आप उसे अप्लाई करिए, हम उसके लिए भी आपको ज़रूर सहयोग करेंगे ताकि पुत्तूर के लोगों को भी उसका मदद मिले, उसकी लाभ मिले। आज इतनी अच्छे से काम कर रही है कि दुनिया में फार्मेसी, आज हमारी भारत की फार्मेसी पर एक ट्रस्ट है, एक विश्वास है और इसीलिए शायद हमारा भारत आज फार्मेसी ऑफ द वर्ल्ड है। इसका हमें बहुत ही अभिमान है कि भारत ने फार्मेसी में भी अपना नाम एक आगे लेके जग में बनाया है, प्रेरित करता है। और मैं चाहूँगी कि आज का ये कॉलेज भी उसी दिशा में खुला है कि हमारी फार्मा सेक्टर में भी अच्छे बच्चे आगे आए, आगे बढ़े, बहुत पढ़े और इस सेक्टर में आगे आके काम करें। तो ये मुहिम हमारी सफल, ऐसी ही सफल मुहिमें के साथ हम आगे बढ़ेंगे क्योंकि ये ब्रेन पावर जो है ना वो भारत में ही ज़्यादा है। मैन पावर के साथ ब्रेन पावर भी भारत में ही ज़्यादा है। तो ये भारत, हमारा उभरता हुआ भारत आज हमें बहुत कुछ अच्छे कार्यों के लिए प्रेरित करता है। और मैं चाहूँगी कि आज का ये कॉलेज भी उसी दिशा में खुला है कि हमारी फार्मा सेक्टर में भी अच्छे बच्चे आगे आए, आगे बढ़े, बहुत पढ़े और इस सेक्टर में आगे आके काम करें। कार्यक्रम अध्यक्षते वहिसिद्द विवेकानंद विद्यावर्धक संघद अध्यक्ष डाक्टर प्रभाकर भट कल्लडक मातनाडि, कॉलेजिनिंद प्रौढशालेगे, प्रौढशालेयिंद प्राथमिक शाले एलकेजि शिशु मंदिर, कानूनु महाविद्यालय, पॉलिटेक्निक, इंजीनियरिंग कॉलेज हीगे एत्तरेत्तरक्के होगुव रीतियल्लि योचने माडुवल्लि पंचजन्य एल्ला मुखगळल्लू केलस माडबेकेंब निट्टिनल्लि संस्थे बरी मक्कळिगागि अल्ल, इडी ऊरिगागि समाजक्कागि एन्नुव दृष्टियिंद ग्राम विकास माडुव संस्थेयागिदे। ಇವತ್ತು ಈ ಸಂಸ್ಥೆಯಿಂದ 80ನೇ ಸಂಸ್ಥೆಯಾಗಿ ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಫಾರ್ಮಾಸ್ಯೂಟಿಕಲ್ ಸೈನ್ಸಸ್ ನ ಉದ್ಘಾಟನೆಯಾಗಿದ್ದು, ಈ ಸಂಸ್ಥೆಯಿಂದ ಹೊರಹೊಮ್ಮುವ ವಿದ್ಯಾರ್ಥಿಗಳು ಸಮಾಜಕ್ಕೆ ಉಪಯೋಗ ಆಗುವ ರೀತಿಯಲ್ಲಿ ಜೀವನ ನಡೆಸಲಿ ಎಂದು ಶುಭ ಹಾರೈಸಿದರು। ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ, ಯಾಕೆ ರಾಮನನ್ನು ನೆನೆಸಬೇಕು ಅಂದರೆ
ರಾಮನೇ ನಮ್ಮ ರಾಷ್ಟ್ರ ಅಂತ, ರಾಮನೇ ನಮ್ಮ ಧರ್ಮ ಅಂತ, ರಾಮನೇ ನಮ್ಮ ನ್ಯಾಯ ಅಂತ, ರಾಮನೇ ನಮ್ಮ ಸತ್ಯ ಅಂತ, ರಾಮನೇ ನಮ್ಮ ಜೀವನದ ಮೌಲ್ಯಗಳು ಅಂತ. ರಾಮ ಇದ್ದರೆ ನಮ್ಮ ಬದುಕು, ರಾಮ ಇದ್ದರೆ ಜಗತ್ತಿಗೆ ಬೆಳಕು. ಅದಕ್ಕೋಸ್ಕರ ರಾಮನ ಆಗಾಗ ನೆನಪು ಮಾಡಿಕೊಳ್ಬೇಕು ಅಂತ. ಇನ್ನೊಬ್ಬ ಬೆಳಕು ಕೊಟ್ಟವರು ಸ್ವಾಮಿ ವಿವೇಕಾನಂದರು. ಅವರ ಹೆಸರಿನಲ್ಲಿ ಪ್ರಾರಂಭವಾಗಿರುವಂಥ ಸಂಸ್ಥೆ ವಿವೇಕಾನಂದ ವಿದ್ಯಾವರ್ಧಕ ಸಂಘ. 65ರಲ್ಲಿ ಒಂದು ಪುಟ್ಟ ಜಾಗದಲ್ಲಿ 128 ಮಕ್ಕಳಿಂದ ಪ್ರಾರಂಭ ಆಗಿರುವಂಥ ಒಂದು ಸಂಸ್ಥೆ ಇವತ್ತು ಭಾರಿ ದೊಡ್ಡ ಪ್ರಮಾಣದಲ್ಲಿ ಎದ್ದೇಳ್ತಾ ಇರುವಂಥದ್ದು ಮತ್ತು ಖ್ಯಾತಿಯನ್ನು ಗಳಿಸ್ತಾ ಇರುವಂಥದ್ದು ಇಡೀ ರಾಜ್ಯಕ್ಕೆ ವಿವೇಕಾನಂದ ವಿದ್ಯಾವರ್ಧಕ ಸಂಸ್ಥೆ. ಅಲ್ಲಿಗೆ ನನ್ನ ಮಕ್ಕಳನ್ನು ಕಳಿಸಬೇಕು ಅಂತ ಹೇಳುವಂಥ ಭಾವನೆಯನ್ನು ಬೆಳೆಸಿರುವಂಥ ಸ್ಥಿತಿಯನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಕಾಲೇಜಾಯಿತು, ಕಾಲೇಜಿನಿಂದ ಮೇಲಕ್ಕೆ ಮತ್ತು ಕೆಳಕ್ಕೆ ಎರಡು ಕಡೆಗೆ ಬೆಳೆದೆವು ನಾವು. ಕಾಲೇಜಿನಿಂದ ಅದು ಪ್ರೌಢಶಾಲೆಗೆ, ಪ್ರೌಢಶಾಲೆಯಿಂದ ಪ್ರಾಥಮಿಕ ಶಾಲೆ, ಪ್ರಾಥಮಿಕ ಶಾಲೆಯಿಂದ ಕೆಳಗಿರುವಂಥ ಎಲ್ ಕೆ ಜಿ ಅಥವಾ ಶಿಶು ಮಂದಿರ, ಆ ಕಡೆಗೆ ಲಾ ಕಾಲೇಜು, ಪಾಲಿಟೆಕ್ನಿಕ್ಕು, ಆಮೇಲೆ ಇಂಜಿನಿಯರಿಂಗ್ ಕಾಲೇಜು, ಇನ್ನು ಎತ್ತರ ಎತ್ತರಕ್ಕೆ ಹೋಗುವಂಥ ರೀತಿಯಲ್ಲಿ ಯೋಚನೆ ಮಾಡ್ತಾ ಇರುವಂಥ ಪಾಂಚಜನ್ಯ, ಆಮೇಲೆ ಎಲ್ಲ ಮುಖಗಳಲ್ಲಿ ಕೆಲಸ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥ, ಈಗಾಗಲೇ ಕಾರ್ಯದರ್ಶಿಯವರು ಹೇಳಿದ ಹಾಗೆ ಈ ಶಾಲೆ ಬರೀ ಈ ಶಾಲೆ ಮಕ್ಕಳಿಗೋಸ್ಕರ ಮಾತ್ರ ಅಲ್ಲ, ಅದು ಈ ಊರಿಗೋಸ್ಕರ ಇರುವಂಥ, ಸಮಾಜಕ್ಕೋಸ್ಕರ ಇರುವಂಥದ್ದು ಅಂತ ಹೇಳುವಂಥ ದೃಷ್ಟಿಯಿಂದ ಗ್ರಾಮ ವಿಕಾಸದ ಕಾರ್ಯವನ್ನು ಮಾಡ್ತಾ ಇರುವಂಥ ಒಂದು ದೊಡ್ಡ ಸಂಸ್ಥೆ. ಅಂಥ ಸಂಸ್ಥೆಯ 80ನೇ ಒಂದು ಮಗುವಾಗಿ ಇವತ್ತು ಉದ್ಘಾಟನೆಗೊಂಡಿರುವಂಥ ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಫಾರ್ಮಸ್ಯೂಟಿಕಲ್ ಸೈನ್ಸಸ್, ಅದರ ಉದ್ಘಾಟಕರಾಗಿ ಬಂದಿರುವಂಥ ಭಾರತಿ ಪ್ರವೀಣ್ ಪವಾರ್ ಅವರು ತಾಯಿಯೇ ಬಂದಿದ್ದಾರೆ. ತಾಯಿ ಮುಟ್ಟಿದ್ದಲ್ಲೂ ಚೆನ್ನಾಗಿ ಆಗ್ತದೆ ಅಂತ ಲೆಕ್ಕ ಹೇಳಿ ಕೇಳಿ ನಮ್ಮ ದೇಶದ ಹೆಸರು ಭಾರತಿ ಅಂತಲೇ ನಾವೆಲ್ಲದರಲ್ಲಿಯೂ ತಾಯಿಯನ್ನೇ ಕಾಣ್ತಾ ಇರುವಂಥವ್ರು. ಅಂಥವೊಬ್ಬರು ತಾಯಿ ಮಕ್ಕಳಿಗೆ ಔಷಧಿ ಕೊಡೋದು ಯಾರು ಅಂತ ಕೇಳಿದರೆ ತಾಯಿಯೇ ಕೊಡೋದು, ಆಹಾರ ಕೊಡೋದು ತಾಯಿಯೇ, ಸ್ವಲ್ಪ ವ್ಯತ್ಯಾಸ ಆದರೆ ಔಷಧಿ ಕೊಡೋದು ತಾಯಿಯೇ. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಬೆಂಗಳೂರು ರಾಜೀವ ಗಾಂಧಿ ಆರೋಗ್ಯ ವಿಜ್ಞಾನ ವಿವಿ ಸಿಂಡಿಕೇಟ್ ಸದಸ್ಯ ಡಾಕ್ಟರ್ ಎಸ್ ರಾಮಚಂದ್ರ ಶೆಟ್ಟಿ ಮಾತನಾಡಿ, ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ ಮಣಿಪಾಲ ಶಿಕ್ಷಣ ಸಂಸ್ಥೆಯನ್ನು ದರ್ಶಿಸಿದ್ದೇನೆ, ಆದರೆ ಪುತ್ತೂರಿನ ವಿವೇಕಾನಂದ ಸಂಸ್ಥೆ ಜೀವನ ರೂಪಿಸುವ ಮತ್ತು ಬದುಕನ್ನು ಬದುಕಲು ಕಲಿಸುವ ಜೊತೆಗೆ ವ್ಯಕ್ತಿತ್ವ ರೂಪಿಸುವುದು ಪುತ್ತೂರಿನ ವಿದ್ಯಾಸಂಸ್ಥೆಗಳ ಹೆಚ್ಚುಗಾರಿಕೆ, ಹಾಗಾಗಿ ಇಲ್ಲಿ ಔಷಧ ವಿಜ್ಞಾನಿಗಳಾಗಿ ಮೂಡಿಬರುವ ಎಲ್ಲ ವಿದ್ಯಾರ್ಥಿಗಳು ಮುಂಬರುವ ದಿನಗಳಲ್ಲಿ ಸಮಾಜಮುಖಿಯಾಗಿ ರಾಷ್ಟ್ರಾಭಿಮುಖಿಯಾಗಿ ಬದುಕುವರು ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂದರು. ಇವತ್ತಿನ ಆಧುನಿಕ ಯುಗದಲ್ಲೂ ಅದು ಅತ್ಯಂತ ಮಹತ್ವದ್ದು. ಅದರ ಜೊತೆಗೆ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಕೌಶಲ್ಯಗಳನ್ನು ಗಳಿಸಿಕೊಳ್ಳುವುದು, ವೈಜ್ಞಾನಿಕ ಮನೋಭಾವನೆಯನ್ನು ಗಳಿಸಿಕೊಳ್ಳುವುದು ಅತ್ಯಂತ ಅವಶ್ಯಕವಾದಂಥ ವಿಷಯ. ಹಾಗಾಗಿ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಈ ಎರಡೂ ವಿಷಯಗಳನ್ನು ಸಮತೋಲನ ಮಾಡಿಕೊಂಡು ತೆಗೆದುಕೊಂಡು ಹೋಗ್ತಾ ಇರುವಂಥದ್ದು ಈ ಭಾಗದ ಗ್ರಾಮೀಣ ವಿದ್ಯಾರ್ಥಿಗಳ ಸುಕೃತ ಅಂತ ನಾನು ಭಾವಿಸ್ತೇನೆ. ಮೂರು ಗ್ರಾಮೀಣ ಭಾಗದ ವಿದ್ಯಾಸಂಸ್ಥೆಗಳನ್ನು ದರ್ಶಿಸಿದ್ದೇನೆ. ಮೊದಲನೇದು ಬಳ್ಳಾರಿ ಜಿಲ್ಲೆಯ ಹರಪನಹಳ್ಳಿ, ಅದೊಂದು ತಾಲೂಕಾ ಕೇಂದ್ರ, 50,000 ಜನಸಂಖ್ಯೆಗಿಂತಲೂ ಹೆಚ್ಚಿಲ್ಲ, ಅಲ್ಲಿ 30ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳಿದ್ದಾವೆ. ಹಾಗೆಯೇ ಮಣಿಪಾಲ, ಅದು ಇನ್ನೂ ಚಿಕ್ಕ ಊರು, ಅಲ್ಲಿ ಕೂಡ ನಿಮಗೆ ಅನೇಕ ವಿಶ್ವದರ್ಜೆಯ ಕಾಲೇಜುಗಳಿದೆ. ಮೂರನೇದು ನಮ್ಮ ಪುತ್ತೂರು, ಇಲ್ಲಿ ಎರಡೂ ಕಡೆ ಜೀವನವನ್ನು ನಡೆಸುವ, ಬದುಕನ್ನು ರೂಪಿಸಿಕೊಳ್ಳುವುದನ್ನು ಕಲಿಸುತ್ತವೆ. ಇಲ್ಲಿ ಅದರ ಜೊತೆಗೆ ವ್ಯಕ್ತಿತ್ವವನ್ನು ಕೂಡ ರೂಪಿಸುತ್ತದೆ, ಅದು ಪುತ್ತೂರಿನ ವಿದ್ಯಾಸಂಸ್ಥೆಗಳ ಹೆಚ್ಚುಗಾರಿಕೆ. ಅತ್ಯದ್ಭುತ, ಜಗತ್ತಿನಲ್ಲಿ ತಯಾರಾಗುವ ಮೂರು ಗುಳಿಗೆಗಳಲ್ಲಿ ಒಂದು ಗುಳಿಗೆ ನನ್ನ ದೇಶದ್ದು. ಅಮೇರಿಕಾದಲ್ಲಿ ಮಾರಾಟವಾಗುವ ವ್ಯಾಕ್ಸಿನ್ಗಳಲ್ಲಿ 90% ನನ್ನ ದೇಶದ್ದು. ಜನರಿಕ್ ಮೆಡಿಸಿನ್ 65% ಜಗತ್ತಿಗೆ ಕೊಟ್ಟದ್ದು ನನ್ನ ದೇಶ. ಹೀಗೆ ಔಷಧ ವಿಜ್ಞಾನ ಕ್ಷೇತ್ರದಲ್ಲಿ ಸಣ್ಣ ಸಾಧನೆಯನ್ನು ಮೆರೆಯುವ ಮೂಲಕ ಜಗತ್ತಿನಲ್ಲಿ ಭಾರತವನ್ನು ಇವತ್ತು
ಗ್ಲೋಬಲ್ ಫಾರ್ಮಸಿ ಅಂತ ಗುರುತಿಸ್ತಾರೆ. ಇಟ್ ಈಸ್ ಗ್ಲೋಬಲ್ ಫಾರ್ಮಸಿ. ಔಷಧಕ್ಕಾಗಿ ನಾವು ಔಷಧ ಅಂಗಡಿಗೆ ಹೇಗೆ ಹೋಗ್ತೇವೋ, ದೇಶಗಳು ಔಷಧಕ್ಕಾಗಿ ಭಾರತದ ಸುತ್ತ ಸಾಲಾಗಿ ನಿಲ್ತಾ ಇದ್ದಾವೆ, ಅದು ಇವತ್ತಿನ ಪರಿಸ್ಥಿತಿ. ಭಾರತದ ವ್ಯಾಕ್ಸಿನ್ ಇರಲಿ, ಭಾರತದ ಔಷಧಗಳಿರಲಿ, ಅವು ಜಗತ್ತನ್ನು ಇವತ್ತು ಆಳ್ತಾ ಇವೆ. ಗಾತ್ರದಲ್ಲಿ ಭಾರತದ ಔಷಧ ವ್ಯವಸ್ಥೆ ಮೂರನೇ ಸ್ಥಾನದಲ್ಲಿದೆ, ಆದರೆ ಬೆಲೆಯಲ್ಲಿ ಭಾರತ ಐದನೇ ಸ್ಥಾನದಲ್ಲಿದೆ. ಅದರ ಅರ್ಥ ನಾವು ಕೈಗೆಟುಕುವ ಬೆಲೆಗೆ ಔಷಧಗಳನ್ನು ತಯಾರಿಸುವ ಸಾಮರ್ಥ್ಯವನ್ನು ಪಡೆದಿದ್ದೇವೆ. ಅದು ಈ ದೇಶದ ಹಿಂದಿನಿಂದ ಇಲ್ಲಿಯವರೆಗಿನ ಔಷಧ ವಿಜ್ಞಾನಿಗಳ ತಪಸ್ಸಿನ ಫಲ. ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಕೆಎಂ ಕೃಷ್ಣ ಭಟ್ ಅವರು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವಿವೇಕಾನಂದ ಸಂಸ್ಥೆಯ ಇತಿಹಾಸ ಇದ್ದ ಹಾಗೆ ಅತ್ಯುತ್ತಮ ಮಟ್ಟದ ಶಿಕ್ಷಣದ ಕ್ವಾಲಿಟಿ ಎಜುಕೇಷನ್ ಅದನ್ನು ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡ್ತಾ ಇದ್ದೇನೆ. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಒಂದು ಸ್ಪಷ್ಟವಾದಂತಹ ವಿಚಾರ ಮತ್ತು ನಿರ್ದಿಷ್ಟವಾದಂತಹ ಗುರಿ ಮತ್ತು ಒಂದು ವಿಭಿನ್ನವಾದಂತಹ ವಿಶಿಷ್ಟವಾದಂತಹ ಕಾರ್ಯಪದ್ಧತಿಯಿಂದ ನಡೀತಾ ಇರುವಂತಹ ಸಂಸ್ಥೆ. ವಿದ್ಯಾರ್ಥಿಗಳಲ್ಲಿ ಪಠ್ಯ ಚಟುವಟಿಕೆಯ ಜೊತೆಗೆ ಒಂದು ಜೀವನ ಶಿಕ್ಷಣವನ್ನು ನೀಡಬೇಕು ಮತ್ತು ಒಂದು ರಾಷ್ಟ್ರಭಕ್ತಿ, ಹಿಂದುತ್ವದ ಒಂದು ಜೀವಾಳದ ಆಧಾರದಲ್ಲಿ ಏನು ರಾಷ್ಟ್ರೀಯತೆ ಇದೆ ಆ ನಂಬಿಕೆಯ ಮೇಲೆ ಆ ರೀತಿಯ ವಿದ್ಯಾರ್ಥಿ ಸಮೂಹವನ್ನು ಬೆಳೆಸಬೇಕು ಅನ್ನುವ ನಿಟ್ಟಿನಲ್ಲಿ ವಿದ್ಯಾವರ್ಧಕ ಸಂಘ ಪ್ರಯತ್ನ ಮಾಡ್ತಾ ಇದೆ. ವಿದ್ಯಾರ್ಥಿ ಶಕ್ತಿ ರಾಷ್ಟ್ರಶಕ್ತಿಯಾಗಬೇಕು, ಸ್ಟೂಡೆಂಟ್ ಪವರ್ ಅದು ನೇಷನ್ ಪವರ್ ಆಗಬೇಕು, ಆ ಟ್ರಾನ್ಸ್ಫಾರ್ಮೇಷನ್ ವಿದ್ಯಾರ್ಥಿಗಳಲ್ಲಿ ಆಗಬೇಕು ಅನ್ನುವ ನೆಲೆಯಲ್ಲಿ ವಿದ್ಯಾವರ್ಧಕ ಸಂಘ ಕೆಲಸ ಮಾಡ್ತಾ ಇದೆ. ವಿವೇಕಾನಂದ ವಿದ್ಯಾವರ್ಧಕ ಸಂಘ ಈಸ್ ಫಂಕ್ಷನಿಂಗ್ ಇನ್ ದ ಸ್ಟ್ರಕ್ಚರ್ ಆಫ್ ಸೊಸೈಟಿ. ಇಟ್ ಹ್ಯಾಸ್ ಗಾಟ್ 246 ಮೆಂಬರ್ಸ್ ಆ್ಯಂಡ್ ದೀಸ್ ಮೆಂಬರ್ಸ್ ಸಿಲೆಕ್ಟ್ ದಿ ಗವರ್ನಿಂಗ್ ಬಾಡಿ ಫಾರ್ ದ ಪೀರಿಯಡ್ ಆಫ್ 5 ಇಯರ್ಸ್ ಆ್ಯಂಡ್ ಎವ್ರಿ ಇನ್ಸ್ಟಿಟ್ಯೂಷನ್ ವಿ ಹ್ಯಾವ್ ನಿಯರ್ಲಿ 80 ಇನ್ಸ್ಟಿಟ್ಯೂಷನ್ ಇನ್ ದಿಸ್ ಇನ್ಸ್ಟಿಟ್ಯೂಷನ್ ಎವ್ರಿ ಇನ್ಸ್ಟಿಟ್ಯೂಷನ್ ಹ್ಯಾಸ್ ಎಗೈನ್ ಗಾಟ್ ಎ ಗವರ್ನಿಂಗ್ ಬಾಡಿ ವಿತ್ 9 ಮೆಂಬರ್ಸ್ ಔಟ್ ಆಫ್ ವಿಚ್ 2 ಆರ್ ಕಂಪಲ್ಸರಿಲಿ ವುಮನ್. ಬಿಫಾರ್ಮಾ ಕಾಲೇಜು ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಫಾರ್ಮಾಸ್ಯುಟಿಕಲ್ ಸೈನ್ಸಸ್ ಸಂಸ್ಥೆಯ ಸದಸ್ಯರಾದ ಡಾಕ್ಟರ್ ಅನಿಲ ದೀಪಕ್ ಶೆಟ್ಟಿ, ಡಾಕ್ಟರ್ ಅಖಿಲೇಶ್, ಡಾಕ್ಟರ್ ಶ್ರೀರಾಮ್ ಅವರು ಅತಿಥಿಗಳನ್ನು ಗೌರವಿಸಿದರು. ಲಕ್ಷ್ಮಿ ಮತ್ತು ತಂಡದವರಿಂದ ಧನ್ವಂತರಿ ಶ್ಲೋಕ ಮತ್ತು ಗಣೇಶ ಸ್ತುತಿಯೊಂದಿಗೆ ಸಭಾ ಕಾರ್ಯಕ್ರಮ ಆರಂಭಗೊಂಡಿತು. ವೇದಿಕೆಯಲ್ಲಿ ವಿವೇಕಾನಂದ ಇನ್ಸ್ಟಿಟ್ಯೂಟ್ ಆಫ್ ಫಾರ್ಮಾಸ್ಯುಟಿಕಲ್ ಸೈನ್ಸಸ್ನ ಅಧ್ಯಕ್ಷ ಎಂ ಗೋಪಿನಾಥ ಶೆಟ್ಟಿ, ಸಂಚಾಲಕ ಗೋವಿಂದ ಪ್ರಕಾಶ್ ಸಾಯಾ, ಪ್ರಾಂಶುಪಾಲ ಡಾಕ್ಟರ್ ಗುರುರಾಜ್ ಎಂಪಿ ಉಪಸ್ಥಿತರಿದ್ದರು. ಡಾಕ್ಟರ್ ವಿಜಯ ಸರಸ್ವತಿ ಬಿ ಮತ್ತು ಸ್ಮಿತಾ ಕಾರ್ಯಕ್ರಮ ನಿರೂಪಿಸಿದರು. ಸುದ್ದಿ ಚಾನೆಲ್ ಕ್ಷಣಕ್ಷಣದ ಸುದ್ದಿಗಾಗಿ